ನಿಮ್ಮ ಹಳೆ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಅಟಿಕಾಗೆ ಕಾಲ್ ಮಾಡಿ 8880 ಅಟಿಕಾ ಗೋಲ್ಡ್ ಕಂಪನಿ. ವಿದ್ಯಾರ್ಥಿಗಳ ಮೇಲಿನ ಲಾಠಿ ಚಾರ್ಜ್ಗೆ ಪ್ರಕಾಶ್ ರಾಜ್ ಈಗ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೆನ್ಜಿಗಳಿವೆ ವಿಭಿನ್ನ ರೀತಿ ಸಾಥ್ ನೀಡಿದ ಪ್ರಕಾಶ್ ರಾಜ್. ಇನ್ನು ಕೇಂದ್ರ ಸರ್ಕಾರವನ್ನ ವಿಭಿನ್ನವಾಗಿ ಟೀಕಿಸಿದ ನಟ ಪ್ರಕಾಶ್ ರಾಜ್. ಇನ್ನು ಕುಸಿಯುತ್ತಲೇ ಇರಿ ಅಂತ ಹೇಳಿ ಪ್ರಕಾಶ್ ರಾಜ್ ಅವರು ಹೇಳ್ತಿದ್ದಾರೆ. ಕುಸಿಯುವ ಸಾಮರ್ಥ್ಯದ ಮೇಲಿನ ನಂಬಿಕೆ ಕುಸಿಯಲು ಬಿಡಬೇಡಿ. ಇಡೀ ಜಗತ್ತೇ ನಿಮ್ಮ ಕುಸಿತವನ್ನ ನೋಡ್ತಾ ಇದೆ. ವಿದ್ಯಾರ್ಥಿಗಳ ಮೇಲಿನ ಲಾಠಿ ಚಾರ್ಜ್ಗೆ ಪ್ರಕಾಶ್ ರಾಜ್ ಅವರು ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೆನ್ಜಿಗಳ ವಿಭಿನ್ನ ರೀತಿ ಸಾಥ್ ನೀಡಿದ್ದಾರೆ ಪ್ರಕಾಶ್ ರಾಜ್ ಅವರು. ಕೇಂದ್ರ ಸರ್ಕಾರವನ್ನ ವಿಭಿನ್ನವಾಗಿ ಟೀಕಿಸಿದ್ದಾರೆ. ಕುಸಿಯುವ ಸಾಮರ್ಥ್ಯ ಕುಸಿಯಿರಿ ಹಾಗೂ ಕುಸಿಯುತ್ತಲೇ ಇರಿ. ಕುಸಿಯುವ ಸಾಮರ್ಥ್ಯದ ಮೇಲಿನ ನಂಬಿಕೆ ಕುಸಿಯಲು ಬಿಡಬೇಡಿ. ಇಡೀ ಜಗತ್ತೇ ನಿಮ್ಮ ಕುಸಿತವನ್ನ ನೋಡ್ತಾ ಇದೆ. ನಿಮ್ಮಷ್ಟು ಕುಸಿಯಲಾಗ್ತಾ ಇಲ್ಲವಲ್ಲ ಅಂತ ಒಳಗೊಳಗೆ ತೊಳಲುತ್ತಿದೆ. ಎಷ್ಟು ನಿರ್ಪಡೆಯಿಂದ ಕುಸಿಯಲು ನಿಮಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಒಬ್ಬರೇ ಕುಸಿಯಬೇಡಿ, ರೂಪಾಯಿಯೊಂದಿಗೆ ಕುಸಿಯಿರಿ, ಚರಿತ್ರೆಯೊಂದಿಗೆ ನಿರ್ಲಜ್ಜತೆಯೊಂದಿಗೆ ಕುಸಿಯಿರಿ. ಇನ್ನು ಧರ್ಮ, ಕರ್ಮ, ದೇಶ, ಕೋಶ, ಪ್ರಕೃತಿ, ಸಂಸ್ಕೃತಿ ಹೀಗೆ ನಿಮ್ಮ ವಿಕೃತಿಯನ್ನು ಹೊತ್ತು ಕುಸಿಯಿರಿ. ಇತಿಹಾಸ ನಿಮ್ಮಷ್ಟು ಕುಸಿದವರನ್ನ ಕಂಡೇ ಇಲ್ಲ. ಕುಸಿಯುತ್ತಲೇ ಇರಿ ಅಂತ ಹೇಳಿ ಪ್ರಕಾಶ್ ರಾಜ್ ಅವರು ಟ್ವೀಟ್ ಮಾಡಿದ್ದಾರೆ. ಕುಸಿಯಿರಿ, ಇನ್ನಷ್ಟು ಕೆಳಮಟ್ಟಕ್ಕೆ ಕುಸಿಯಿರಿ. ಎಷ್ಟೊಂದು ಅವಕಾಶಗಳಿವೆ ನಮಗೆ ಕುಸಿಯಲು. ಗುರುತ್ವಾಕರ್ಷಣೆಯೇ ನಾಚಿಕೆಯಿಂದ ತಲೆ ತಗ್ಗಿಸುವಂತೆ ಕುಸಿಯಿರಿ. ಇದು ಕುಸಿತದ ಆರಂಭ ಮಾತ್ರ. ನಿಮ್ಮ ಈ ಕುಸಿಯುವ ಸಾಮರ್ಥ್ಯದ ಮೇಲಿನ ನಂಬಿಕೆಯನ್ನು ಮಾತ್ರ ಕುಸಿಯಲು ಬಿಡಬೇಡಿ. ಇಡೀ ಜಗತ್ತೇ ನಿಮ್ಮ ಈ ಕುಸಿತವನ್ನು ನೋಡುತ್ತಿದೆ. ನಿಮ್ಮಷ್ಟು ಕುಸಿಯಲಾಗುತ್ತಿಲ್ಲವಲ್ಲ ಎಂದು ಒಳಗೊಳಗೆ ತೊಳಲುತ್ತಿದೆ. ಇಷ್ಟು ನಿರ್ಭಿಡೆಯಿಂದ ಕುಸಿಯಲು ನಿಮಗೆ ಮಾತ್ರ ಸಾಧ್ಯ. ಕುಸಿಯಿರಿ, ಕುಸಿಯುತ್ತಲೇ ಇರಿ. ಒಬ್ಬರೇ ಕುಸಿಯಬೇಡಿ. ರೂಪಾಯಿಯೊಂದಿಗೆ ಕುಸಿಯಿರಿ, ಚರಿತ್ರೆಯೊಂದಿಗೆ ಕುಸಿಯಿರಿ, ನಿರ್ಲಜ್ಜತೆಯೊಂದಿಗೆ ಕುಸಿಯಿರಿ, ನಿರ್ದಯತೆಯೊಂದಿಗೆ ಕುಸಿಯಿರಿ, ನಿಮ್ಮ ಹುಸಿ ಹೆಮ್ಮೆಯೊಂದಿಗೆ ಕುಸಿಯಿರಿ. ಈ ಜಗತ್ತು ನಿಮ್ಮಿಂದಲೇ ಕುಸಿಯುವುದನ್ನು ಕಲಿಯುತ್ತಿದೆ ಎಂಬ ನಂಬಿಕೆಯಿಂದ ಕುಸಿಯಿರಿ. ಮುಂಬರುವ ಪೀಳಿಗೆಗಳು ನಿಮ್ಮನ್ನು ಮೀರಿಸಿ ಕುಸಿಯಲು ಪ್ರೇರಣೆಯಾಗುವಂತೆ ಜೋರಾಗಿ ಕುಸಿಯಿರಿ, ಗದ್ದಲದೊಂದಿಗೆ ಕುಸಿಯಿರಿ, 4 ದಿಕ್ಕುಗಳಿಂದ ಕುಸಿಯಿರಿ, ಸಂಪೂರ್ಣವಾಗಿ ಕುಸಿಯಿರಿ. ಶತಮಾನಗಳಿಂದ ಒಂದಾಗಿ ನಿಂತ ಸಮಾಜಕ್ಕೆ ಕುಸಿಯುವುದನ್ನು ಕಲಿಸುತ್ತಿರುವುದರ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ. ಧರ್ಮವನ್ನು, ಕರ್ಮವನ್ನು, ದೇಶವನ್ನು, ಕೋಶವನ್ನು, ಪ್ರಕೃತಿಯನ್ನು, ಸಂಸ್ಕೃತಿಯನ್ನು, ನಿಮ್ಮ ವಿಕೃತಿಯನ್ನು ಹೊತ್ತು ಕುಸಿಯಿರಿ. ಇತಿಹಾಸ ನಿಮ್ಮಷ್ಟು ಕುಸಿದವರನ್ನು ಕಂಡೇ ಇಲ್ಲ. ಕುಸಿಯಲಾರದವರು ನಿಮ್ಮನ್ನು ನಿಂದಿಸುತ್ತಾರೆ, ಹೆದರಬೇಡಿ. ಟೀಕಿಸುತ್ತಾರೆ, ತತ್ತರಿಸಬೇಡಿ. ಪ್ರಶ್ನಿಸುತ್ತಾರೆ, ಉತ್ತರ ಕೊಡುವ ಗೋಜಿಗೆ ಹೋಗಬೇಡಿ. ಓ ಈ ಶತಮಾನದ ಪ್ರಶ್ನಾತೀತ ಮಹಾನುಭಾವರೇ, ಇನ್ನೂ ಎಷ್ಟು ಆಳಕ್ಕೆ ಕುಸಿಯಬಲ್ಲಿರೆಂದು ಇಡೀ ಬ್ರಹ್ಮಾಂಡಕ್ಕೆ ಒಮ್ಮೆ ತೋರಿಸಿಬಿಡಿ. ನಾಳೆ ನಿಮ್ಮ ಈ ಕುಸಿತವನ್ನು ಕಂಡಾದರೂ ಜನರಲ್ಲಿ ಎದ್ದು ನಿಲ್ಲುವ ಜಾಗೃತಿ ಮೂಡಬಹುದು. ಮೇಲೇಳುವುದರ ಮಹತ್ವ ತಿಳಿಯಬಹುದು. ಕಡಿಮೆ ಕುಸಿಯುವುದಕ್ಕೂ ಹೆಚ್ಚು ಕುಸಿಯುವುದಕ್ಕೂ ಇರುವ ವ್ಯತ್ಯಾಸ ಅರಿವಾಗಬಹುದು. ಕುಸಿಯಿರಿ, ಕುಸಿಯುತ್ತಲೇ ಇರಿ. ಕುಸಿತವೆಂಬ ಪ್ರಕ್ರಿಯೆಯೇ ಕುಸಿದು ಹೋಗುವವರೆಗೆ ಕುಸಿಯಿರಿ, ಕುಸಿಯಿರಿ, ಕುಸಿಯುತ್ತಲೇ ಇರಿ.